ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ತುಂಬ ಜನ ನನಗೆ ಕಮೆಂಟ್ ಮಾಡಿರುವಂಥ ಕ್ವಶನ್ ಅಂದರೆ, ಸೊ ಫೋಟೋವನ್ನು ರಿಕವರಿ ಮಾಡೋದು ಯಾವ ರೀತಿ ಅಂತ. ನಮಗೆ ಇಂಪಾರ್ಟೆಂಟ್ ಫೋಟೋಸ್ ಕೆಲವೊಂದು ಡಿಲೀಟ್ ಆಗಿದೆ, ಸೊ ಅದನ್ನು ನಾವು ಯಾವ ರೀತಿ ರಿಕವರಿ ಮಾಡ್ಬೋದು ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ. ಸೊ ಹಂಗಾಗಿ ಇವತ್ತು ನಾನು ಅದೇ ಟಾಪಿಕನ್ನು ಇವತ್ತಿನ ವೀಡಿಯೋದಲ್ಲಿ ಚೂಸ್ ಮಾಡಿದ್ದೀನಿ. ಆಲ್ರೆಡಿ ಇದ್ರ ಬಗ್ಗೆ ನಾನು ಪ್ರೀವಿಯಸ್ ಆಗಿ ಸ್ವಲ್ಪ ತಿಂಗಳು ಕೆಲವು ತಿಂಗಳು ಹಿಂದೆ ನಾನು ವೀಡಿಯೋ ಮಾಡಿದ್ದೆ, ಬಟ್ ಇವಾಗ ಫ್ರೆಶ್ ಆಗಿ ಮತ್ತೊಂದು ವೀಡಿಯೋ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇವತ್ತು ಒಂದು ಅಪ್ಲಿಕೇಶನನ್ನು ಪರಿಚಯ ಮಾಡ್ಕೊಡ್ತಿದ್ದೀನಿ. ಈ ಅಪ್ಲಿಕೇಶನ್ ಸಹ ಇದೆ ನಿಮಗೆ 100% ನಿಮಗೆ ನೀವು ಏನು ಡಿಲೀಟ್ ಮಾಡಿದಿರೋ ಆ ಎಲ್ಲ ಫೋಟೋಸ್ ಏನಿದೆ ಅದು ಮತ್ತೆ ನಿಮಗೆ ಸಿಗುತ್ತೆ. ಹಾಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ಇದರಲ್ಲಿ ನೀವು ರಿಕವರಿ ಮಾಡುವಂಥ ಪ್ರತಿಯೊಂದು ಫೋಟೋ ಏನಿದೆ ಅದು ಹೈ ಕ್ವಾಲಿಟಿಯಲ್ಲಿ ಬರುತ್ತೆ. ಅಂದರೆ ನಿಮಗೆ ರೆಸೊಲ್ಯೂಷನು ಸ್ವಲ್ಪ ಬ್ಲರ್ ಆಗುತ್ತೆ ಒಂದು ಒರಿಜಿನಲ್ ಫೋಟೋಗಿಂತ, ಬಟ್ ನಿಮಗೆ ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಇದರಲ್ಲಿರುವಂಥ ಮೈನಸ್ ಪಾಯಿಂಟ್ ಅಂದರೆ, ನಿಮಗೆ ಇದರಲ್ಲಿ ನೀವು ರಿಕವರಿ ಮಾಡಿದಾಗ ನಿಮ್ಮ ಎಕ್ಸಿಸ್ಟಿಂಗ್ ನಿಮ್ಮ ಗ್ಯಾಲರಿಲಿ ಇರುವಂಥ ಫೋಟೋಸ್ ಜೊತೆಗೆ ನೀವು ಡಿಲೀಟ್ ಆಗಿರೋ ಫೋಟೋ ಎರಡು ಕೂಡ ಮಿಕ್ಸಪ್ ಆಗಿ ಬರುತ್ತೆ. ಅದನ್ನು ನೀವು ಯಾವ್ದು ನಿಮಗೆ ಬೇಕಾಗಿರುತ್ತೋ ಅದನ್ನು ಮಾತ್ರ ನೀವು ಇಲ್ಲಿ ರಿಕವರಿ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಈ ಯಾವ ಅಪ್ಲಿಕೇಶನ್ ಇದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ರಿಕವರಿ ಮಾಡೋದು, ಪ್ರತಿಯೊಂದು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್. ಸೊ ನೀವಿನ್ನು ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಲೈಕ್ ಮಾಡಿದ ರೀತಿ ಹೆಚ್ಚಿನ ವೀಡಿಯೋ ಮಾಡಿ ನಮಗೆ ಮೋಟಿವೇಟ್ ಸಿಕ್ಕಾಗುತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ, ಇಲ್ಲಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಹೀಗೆ ಮಾಡಿದ್ರಿಂದ ಮುಂದೆ ಹಾಕೋ ಪ್ರತಿಯೊಂದು ವೀಡಿಯೋ ನೀವು ಮೊದಲು ನೋಡೋಕೆ ಸಾಧ್ಯ ಆಗುತ್ತೆ. ಹಾಗೆ ಕೆಳಗೆ ಬಂದು ಕಮೆಂಟ್ ಬಾಕ್ಸಲ್ಲಿ ಸೂಪರ್ ಆ್ಯಪ್ ಅಂತ ಕಮೆಂಟ್ ಮಾಡಿ ನೆಕ್ಸ್ಟ್ ಇಲ್ಲಿ ಸೆಂಡ್ ಮಾಡಿ. ಫ್ರೆಂಡ್ಸ್ ಫ್ರೆಂಡ್ಸ್ ಮೊದಲನೇದಾಗಿ ಹೊಸ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ, ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನ್ಲ್ಲಿ ಕೊಟ್ಟಿದ್ದೀನಿ. ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು ಫೋಟೋ ರಿಕವರಿ ಅಪ್ಲಿಕೇಶನ್ ಅಂತ. ಫ್ರೆಂಡ್ಸ್, ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ನೀವು ಏನು ಮಾಡಬೇಕು, ಇಲ್ಲಿ ಸ್ಕ್ಯಾನ್ ಅಂತ ಇದೆಯಲ್ಲ, ಈ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಾಗೆ ಸ್ವಲ್ಪ ಆ್ಯಡ್ಸ್ ಬರುತ್ತೆ. ಆ್ಯಡ್ಸ್ ಬಂದರೆ ಜಸ್ಟ್ ಬ್ಯಾಕ್ ಹೋಗಿ ನೋಡ್ಬೋದು, ಇವಾಗ ಫೈಲ್ಸ್ ಅದು ಡಿಟೆಕ್ಟ್ ಮಾಡ್ತಿದೆ. ಸೊ ಇದು ನಿಮಗೆ ನಿಮ್ಮ ಆಲ್ರೆಡಿ ಎಕ್ಸಿಸ್ಟಿಂಗ್ ಇರುವಂಥ ಫೈಲ್ಸ್ ಜೊತೆಗೆ ಡಿಲೀಟ್ ಆಗಿರೋ ಫೈಲ್ಸ್ ಪ್ರತಿಯೊಂದು ನಿಮಗೆ ಇದು ತೋರಿಸುತ್ತೆ. ಬಟ್ ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ, ಯಾವುದು ನೀವು ರಿಕವರಿ ಮಾಡಬೇಕು ಅಂದ್ಕೊಂಡಿರೋ ಅದನ್ನು ಮಾತ್ರ ಸೆಲೆಕ್ಟ್ ಮಾಡಿ ರಿಕವರಿ ಮಾಡ್ಬೋದು. ಹಾಗೆ ಇಲ್ಲಿ ಇದು ನೀವು ಫೈಲ್ಸನ್ನು ಎಲ್ಲವನ್ನು A to Z ಫೈಲ್ಸನ್ನು ರಿಕವರಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ, ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಈ ಅಪ್ಲಿಕೇಶನ್ ಇದು 100% ನಿಮ್ಮ ಡಿಲೀಟ್ ಆಗಿರುವಂಥ ಫೋಟೋಸನ್ನು ರಿಕವರಿ ಮಾಡುತ್ತೆ. ಏನಕ್ಕೆ ನಾನು ಇದನ್ನು ಚೆಕ್ ಮಾಡಿ ನೋಡಿದ್ದೀನಿ ಆಲ್ರೆಡಿ ನಾನು ಇನ್ನೊಂದು ಮೊಬೈಲಲ್ಲಿ. ಸೊ ನಾನು ಡಿಲೀಟ್ ಮಾಡಿದ್ದ ಫೋಟೋಸ್ ಎಲ್ಲ ಮತ್ತೆ ಬಂದಿದೆ. ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ಎಲ್ಲ ಫೋಟೋಸನ್ನು ರಿಕವರಿ ಮಾಡಿದೆ. ಹೆಚ್ಚು ಕಮ್ಮಿ 40,000ಕ್ಕಿಂತ ಜಾಸ್ತಿ ಫೈಲ್ಸನ್ನು ಇದು ತೋರಿಸ್ತಿದೆ, ನೋಡ್ಬೋದು. ಸೊ ಇಲ್ಲಿ ಬ್ಲರ್ ಮಾಡಿದ್ದೀನಿ ಪ್ರೈವಸಿ ರೀಸನಿಂದ, ಸೊ ನಿಮಗೆ ಕ್ಲಾರಿಟಿ ಆಗಿ ಬರುತ್ತೆ. ಓಕೆ, ಸೊ ಇದರಲ್ಲಿ ನೀವು ಯಾವುದೆಲ್ಲ ಫೋಟೋಸನ್ನು ನೀವು ರಿಕವರಿ ಮಾಡಬೇಕು ಅಂದ್ಕೊಂಡಿದ್ರು, ಸಿಂಪಲಾಗಿ ಏನು ಮಾಡಬೇಕಂದ್ರೆ ಆ ಫೋಟೋಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ನೋಡಿ, ಈ ರೀತಿ ಕ್ಲಿಕ್ ಮಾಡ್ತಾ ಹೋದರೆ ಅದು ಸೆಲೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದು ಈ ರೀತಿ ನೀವು ಯಾವುದೆಲ್ಲ ಫೋಟೋಸ್ ನೀವು ರಿಕವರಿ ಮಾಡಬೇಕು ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು, ನೆಕ್ಸ್ಟ್ ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದು ಒಂದಿಲ್ಲದ ಐಕನ್ ಕಾಣಿಸ್ತಿದೆಯಲ್ಲ, ರಿಕವರಿ ಐಕನ್ನು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಪ್ರತಿಯೊಂದು ಇಲ್ಲಿ ನೋಡ್ಬೋದು ರಿಕವರಿ ಸಕ್ಸಸ್ಫುಲ್ ಅಂತ ಬಂದಿರುತ್ತೆ. ಸೊ ಇದು ನಿಮಗೆ ಡೈರೆಕ್ಟಾಗಿ ನಿಮ್ಮ ಗ್ಯಾಲರಿಗೆ ಹೋಗಿರುತ್ತೆ. ಸೊ ಅದನ್ನು ಕೂಡ ನಿಮಗೆ ತೋರಿಸಿ, ನಿಮ್ಮ ಗ್ಯಾಲರಿಗೆ ಹೋದ್ರೆ ಇಲ್ಲಿ ರೀಸ್ಟೋರ್ಡ್ ಫೋಟೋಸ್ ಫೋಲ್ಡ್ರಲ್ಲಿ ನಿಮ್ಗೆ ಸಿಗುತ್ತೆ. ಅದ ಮೇಲೆ ಕ್ಲಿಕ್ ಮಾಡಿದರೆ ನೀವು ಅಲ್ಲಿ ರಿಕವರಿ ಮಾಡಿದಂಥ ಪ್ರತಿಯೊಂದು ಫೋಟೋಸ್ ಇಲ್ಲಿ ಆ ಕ್ವಾಲಿಟಿ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ HD ಅಂದರೆ ಒರಿಜಿನಲ್ ಯಾವ ರೀತಿ ಇರುತ್ತೋ ಅದೇ ರೀತಿ ಕ್ವಾಲಿಟಿಲಿ. ಫ್ರೆಂಡ್ಸ್, ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರು ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವೀಡಿಯೋಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.